ಅಂದರೆ ಸುಮಾರು 66,000 ವೈರಾಣುಗಳನ್ನು ವೈಜ್ಞಾನಿಕವಾಗಿ ಐಡೆಂಟಿಫೈ ಮಾಡಿದ್ದಾರೆ. ಅದರಲ್ಲಿ ಪ್ರತಿ ವರ್ಷ ಕೂಡ ಬೇರೆ ಬೇರೆ ವೈರಾಣುಗಳು ಸ್ವಲ್ಪ ಆ್ಯಕ್ಟಿವ್ ಆಗಿ ಹೆಚ್ಚು ಬಂದು ಈ ಕಾಮನ್ ವೈರಲ್ ಫೀವರ್ ಅಂತ ನಾವು ಅದಕ್ಕೆ ಹೇಳುವಂಥದ್ದು. ಅದು ಒಂದನೇದಾಗಿ ಮೊದಲೇ ಜನರೆಲ್ಲ ಹೆದರಿಕೆಯಿಂದ ಇರೋದ್ರಿಂದಾಗಿ ಫೀವರ್ ಬರ್ತಾ ಇರುವಂಥದ್ದು ಅಷ್ಟೇ, ಮೊದಲೆಷ್ಟಿತ್ತೋ ಅಷ್ಟೇ ಇರುವಂಥದ್ದು. ಆದರೆ ಅದು ಸ್ವಲ್ಪ ಆಗಿದ್ರೂ ಕೂಡ ಈಗ ನಮಗೆ ದೊಡ್ಡದಾಗಿ ಕಾಣ್ತಾ ಇದೆ. ಒಂದು ಬಿಳಿ ಬಟ್ಟೆಯಲ್ಲಿ ಕಪ್ಪು ಕಲೆ ಹೇಗೆ ಎದ್ದು ಕಾಣ್ತದೆ, ಅದೇ ರೀತಿಯಲ್ಲಿ ಈಗ ನಮಗೆ ಅದು ಹೆಚ್ಚು ಎದ್ದು ಕಾಣ್ತಾ ಇದೆ. ಮೊದಲೆಲ್ಲ ಕೆಮ್ಮು ಶೀತ ನೆಗಡಿದ್ರೆ ಯಾರು ಕ್ಯಾರೆ ಮಾಡ್ತಿರಲಿಲ್ಲ. ಅಥವಾ ಈಗ ಒಂದು ಬಸ್ನಲ್ಲಿ ಹೋಗುವಾಗ ಯಾರೋ ಒಬ್ಬ ಕೆಮ್ಮಿದರೆ ಎಲ್ಲರೂ ಕೂಡ ಅವರನ್ನು ಏನೋ ಒಂದು ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ಅವರನ್ನು ಆದರೆ ದೂರ ಇಟ್ಟುಕೊಂಡು ನೋಡ್ತಾರೆ. ಅಂದರೆ ಒಂದು ಅಸ್ಪೃಶ್ಯ ಭಾವದಿಂದ ನೋಡಿಬಿಡ್ತಾರೆ ಜನರೆಲ್ಲ. ಆಫೀಸ್ನಲ್ಲಿ ಹೋದವರು ಎಲ್ಲೋ ಕೆಮ್ಮಿ ಬಿಟ್ಟರೆ ಎಲ್ಲರೂ ಅವರ ಕಡೆ ನೋಡಿಬಿಡ್ತಾರೆ, ಅವ್ರಿಗೊಂಥರ ಮುಜುಗರ ಆಗ್ತದೆ. ಹೀಗೆ ಈ ಜ್ವರ ಶೀತ ಕೆಮ್ಮು ಅಂತೇಳಿ ನಾವು ಹೆದರಿಬಿಟ್ಟಿದ್ದೇವೆ ನಾವು. ಹಾಗಾಗಿ ಅದು ಹೆಚ್ಚಾಗಿ ಕಾಣ್ತಾ ಇದೆ. ಅದರ್ವೈಸ್ ಇದು ಪ್ರತಿ ವರ್ಷ ಬರ್ತಾ ಇರುವ ರೀತಿಯಲ್ಲಿ ಬರ್ತಾ ಇರುವಂಥ, ಅದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಅಂತ ಬರ್ತಾ ಇರುವಂಥದ್ದಲ್ಲ, ಅಷ್ಟೇ ಪ್ರಮಾಣದಲ್ಲಿ ಬರ್ತಾ ಇರೋದು. ಆದರೆ ನಾವು ಅದರ ಕುರಿತು ಹೆದರಿಕೆ ಮಾತ್ರ ತುಂಬ ಜಾಸ್ತಿ ಇದೆ ನಮಗೆ. ಒಂದನೇದಾಗಿ ನಮ್ಮ ಆಹಾರದಲ್ಲಿ ಏನು ಮಾಡಬೇಕಾದ್ದು ಅಂತ ಮುಖ್ಯವಾಗಿ ಬರುವಂಥದ್ದು. ಈ ಚಳಿಗಾಲದ ಆರಂಭದಿಂದ ಸ್ವಲ್ಪ ಸಿಹಿ ಹುಳಿ ಉಪ್ಪು ಈ 3 ಟೇಸ್ಟ್ಗಳು, 6 ಟೇಸ್ಟ್ಗಳಲ್ಲಿ ಸಿಹಿ ಹುಳಿ ಉಪ್ಪು ಕಹಿ ಖಾರ ಮತ್ತು ಒಗರು ಈ 6 ಟೇಸ್ಟ್ಗಳಿರೋದು, 6 ಟೇಸ್ಟ್ಗಳಿರೋದು. ಈ 6 ರಸಗಳಲ್ಲಿ 3ಕ್ಕೆ ಕೊಟ್ಟು ಬಳಕೆ ಮಾಡಬೇಕು ಅಂತ ಆಯುರ್ವೇದ ಹೇಳಿರುವಂಥದ್ದು. ಚಳಿಗಾಲದ ಆರಂಭದಲ್ಲಿ ಈ 3ಅನ್ನು ನಾವು ಹೆಚ್ಚು ಬಳಕೆ ಮಾಡಬೇಕಾದ ಆಹಾರದಲ್ಲಿ. ಚಳಿಗೆ ಒಳ್ಳೆದಾಗ್ತದೆ ಅಂತ ಹೇಳ್ಕೊಂಡು ಸ್ವಲ್ಪ ಖಾರದ ಐಟಮ್ಸನ್ನು ಜಾಸ್ತಿ ತಿನ್ನೋದಲ್ಲ ಈಗ ಅಂತ, ಅದು ಒಂದು. ಆದರೆ ಹಾಗೆ ಅಂತ ಹೇಳ್ಕೊಂಡು ಒಣ ಆಹಾರ ತಗೊಳ್ಳೋದು ಅಲ್ಲ ಅಂತ ಆಯುರ್ವೇದ ಹೇಳಿದ್ದು. ಈಗ ಇಡೀ ವರ್ಷದಲ್ಲಿ ಎಣ್ಣೆಯಲ್ಲಿ ಕರೆದಿರೋ ತಿಂಡಿ ಯಾವಾಗಲೂ ಒಳ್ಳೆಯದಲ್ಲ, ಆದರೆ ಈ ಚಳಿಗಾಲದಲ್ಲಿ ಸ್ವಲ್ಪ ಎಣ್ಣೆಗೆ ಜಾಸ್ತಿ ಪ್ರಾಧಾನ್ಯತೆ ಕೊಟ್ಟು ಸ್ವಲ್ಪ ಜಿಡ್ಡಿನ ಅಂಶ ಇರೋ ಆಹಾರವನ್ನು ತಗೊಳ್ಬೇಕು ಅಂತ ಆಯುರ್ವೇದ ಹೇಳ್ತದೆ. ಆಮೇಲೆ ಸಾಮಾನ್ಯವಾಗಿ ನವಧಾನ್ಯಗಳು, ಅಂದರೆ ಈಗ ಹೊಸ ಅಕ್ಕಿ ಇರಲಿ, ಹೊಸ ಗೋಧಿ, ಇದನ್ನೆಲ್ಲ ಜಾಸ್ತಿ ಬಳಕೆ ಮಾಡ್ತಾ ಬಂದರೆ ಅದು ಹೃದಯದ ರೋಗಗಳು ಹೆಚ್ಚು ಬರ್ತದೆ, ಆಮೇಲೆ ರೆಸ್ಪಿರೇಟರಿ ಸಿಸ್ಟಮ್ನ ರೋಗ ಹೆಚ್ಚು ಬರ್ತದೆ, ಕಿಡ್ನಿಯ ತೊಂದರೆ ಬರಲಿಕ್ಕೆ ಕಾರಣ ಆಗ್ತದೆ, ಹೀಗೆಲ್ಲ ಆಯುರ್ವೇದ ಹೇಳ್ತದೆ. ಆದರೆ ಈ ಚಳಿಗಾಲದಲ್ಲಿ ಮಾತ್ರ, ಈ ಸಮಯದಲ್ಲಿ ಮಾತ್ರ ಹೊಸ ಧಾನ್ಯವನ್ನು ಬಳಕೆ ಮಾಡ್ಬೋದು ಅಂತ ಪರ್ಮಿಷನ್ ಕೊಟ್ಟಿದೆ. ಯಾವುದೆಲ್ಲ ಅಂತೇಳಿ ಹೊಸ ಅಕ್ಕಿ ಅಥವಾ ಹೊಸ ಗೋಧಿ ಅಥವಾ ಹೊಸ ಜೋಳ, ಅಂದರೆ ಈಗ ತಾನೇ ಬೆಳೆದಿರುವಂಥ ಜೋಳ, ಕಟಾವು ಮಾಡಿರುವಂಥ ಜೋಳ, ಈ 3 ಧಾನ್ಯಗಳಿಗೆ ಸ್ವಲ್ಪ ಹೆಚ್ಚು ಪ್ರಾಶಸ್ತ್ಯ ಕೊಡ್ಬೋದು ಅಂತ ಒಂದು. ಅದರ ಜೊತೆಯಲ್ಲಿ ಕಬ್ಬು ಮತ್ತು ಕಬ್ಬಿನ ಉತ್ಪನ್ನಗಳು, ಅಂದರೆ ಮುಖ್ಯವಾಗಿ ಬೆಲ್ಲ, ಸಕ್ಕರೆ ಮತ್ತು ಕಬ್ಬಿನ ಹಾಲು, ಇದನ್ನೆಲ್ಲ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಈ ಸಮಯ, ಜೋನಿ ಬೆಲ್ಲ, ಇದನ್ನೆಲ್ಲ ಸ್ವಲ್ಪ ಹೆಚ್ಚು ಬಳಕೆ ಮಾಡ್ಕೊಳ್ಬೋದು ಅಂತ. ಆಮೇಲೆ ಹಾಲು ಮತ್ತು ಹಾಲಿನ ಉತ್ಪನ್ನಗಳು, ಡೈರಿ ಪ್ರಾಡಕ್ಟ್ಸ್, ಇದನ್ನು ಕೂಡ ಸ್ವಲ್ಪ ಹೆಚ್ಚು ಬಳಕೆ ಮಾಡ್ಕೊಳ್ಳಿಕ್ಕೆ ಪರ್ಮಿಷನ್ ಇರುವಂಥದ್ದು ಈಗಲೇ. ಈ ಚಳಿಗಾಲದಲ್ಲಿ ಅದು ಸ್ವಲ್ಪ ಹೆಚ್ಚು ಬಳಕೆ ಮಾಡಿಕೊಂಡ್ರೆ ನಮ್ಮ ಬಾಡಿ ಹೆಚ್ಚು ಸ್ಟ್ರಾಂಗ್ ಆಗಿರ್ತದೆ ಈ ಸಮಯದಲ್ಲಿ ಅಂತ. ಇದಲ್ಲದೆ ಜೇನುತುಪ್ಪವನ್ನು ಸ್ವಲ್ಪ ಹೆಚ್ಚು ಬಳಕೆ ಮಾಡ್ಕೊಳ್ಬೇಕು ಅಂತ. ಜೇನುತುಪ್ಪದಿಂದ ಒಂದು ಕಫ ಕೂಡ ಕಡಿಮೆ ಆಗ್ತದೆ, ಆಮೇಲೆ ಶೀತ ಕೆಮ್ಮು ನೆಗಡಿ ಇಂಥದ್ದೆಲ್ಲ ಬರೋದನ್ನು ತಡಿಲಿಕ್ಕೆ ಕೂಡ ತುಂಬ ಅನುಕೂಲ ಮಾಡಿಕೊಡ್ತದೆ. ಹಾಗಾಗಿ ಜೇನುತುಪ್ಪದ ಬಳಕೆಗೆ ಸ್ವಲ್ಪ ಹೆಚ್ಚು ಇಂಪಾರ್ಟೆನ್ಸ್ ಕೊಡಬೇಕು. ಈಗಿನ ಸಮಯದಲ್ಲಿ ಶುಂಠಿ ಬೆರೆಸಿರುವಂಥ ನೀರು, ಅಂದರೆ ಶುಂಠಿಯ ಫಾಂಟ ಅಂತ ಹೇಳ್ಬೋದು, ನೀರನ್ನು ಕುದಿಸಿ ಸುಮಾರು 1 ಲೀಟ್ರ್ ನೀರನ್ನು ಕುದಿಸಿದರೆ ಅದಕ್ಕೆ ಒಂದು ಚಿಕ್ಕ ಪೀಸು ಶುಂಠಿಯನ್ನು ಬಾಯ್ಲಿಂಗ್ ಎಂಡ್ ಆಗುವಾಗ ಹಾಕಿ ಮತ್ತೊಂದು 2 ನಿಮಿಷ ಕುದಿಸೋದನ್ನು ಕಂಟಿನ್ಯೂ ಮಾಡಿ ಅದನ್ನು ಹಾಗೆ ಇಟ್ಟು ಇಡೀ ದಿವಸ ನಾವು ಒಬ್ಬರಿಗೆ ಬಳಕೆ ಮಾಡಿಕೊಂಡ್ರೆ ಅದಕ್ಕೆ ಶುಂಠಿಯ ಫಾಂಟ ಅಂತ ಹೇಳೋದು. ಆ ಶುಂಠಿ ಹಾಕಿರುವಂಥ ಫಾಂಟ ತುಂಬ ಹಿತವಾಗಿರ್ತದೆ ಅಂತ ಆಯುರ್ವೇದ ಹೇಳಿದೆ. ಅಂದರೆ ಈ ಕಫವನ್ನೆಲ್ಲ ಕಡಿಮೆ ಮಾಡಲಿಕ್ಕೆ, ಕಫ ಎಕ್ಯುಮುಲೇಷನ್ ಆಗದ ಹಾಗೆ, ಇಂಥ ವೈರಾಣುಗಳನ್ನು ತಡೆಗಟ್ಟಲಿಕ್ಕೆ ಅದು ಅನುಕೂಲ ಮಾಡಿಕೊಡ್ತದೆ ಅಂತ. ಅದ್ರ ಜೊತೆಯಲ್ಲಿ ಉತ್ತರಾರ್ಧದಲ್ಲಿ, ಅಂದರೆ ಈ ಚಳಿಗಾಲ ಇನ್ನು ಮುಂದಿನ ಸಮಯದಲ್ಲಿ ಹಿಪ್ಪಲಿ ಹಾಕಿರುವಂಥ ನೀರು, ಬಿಸಿನೀರು ಕುದಿಸಿರುವಂಥ ಹಿಪ್ಪಲಿಯ ಫಾಂಟ, ಪೈಪರ್ ಲಾಂಗಮ್ ಅಂತ ಹೇಳೋದು, ಅದು ಹಾಕಿರುವಂಥ ಹಿಪ್ಪಲಿಯಿಂದ ಸ್ವಲ್ಪ ಹೀಟ್ ಪ್ರೊಡ್ಯೂಸಿಂಗ್ ಇರ್ತದೆ. ಅದು ಸುಮಾರು 1 ಲೀಟ್ರ್ ನೀರಿಗೆ ಒಂದು ಹಿಪ್ಪಲಿಯಷ್ಟು ಅದನ್ನು ಪೌಡ್ರ್ ಮಾಡಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಬಾಯ್ಲ್ ಮಾಡಿ ಲೈಟ್ ಡಿಕಾಕ್ಷನ್ ಅಂತ ಹೇಳಿದರೆ ಫಾಂಟ ಅಂತ ಹೇಳೋದು ಆಯುರ್ವೇದದಲ್ಲಿ. ಅಂದರೆ ಕಷಾಯದಷ್ಟು ಸ್ಟ್ರಾಂಗ್ ಎಲ್ಲ ಇರೋದಿಲ್ಲ, ಕುಡಿಲಿಕ್ಕೆ ನೀರಿನ ಹಾಗೆ ಇರ್ತದೆ. ಸೊ ಈ ಎರಡನ್ನು, ಒಂದು ಶುಂಠಿಯ ಫಾಂಟ ಮತ್ತೊಂದು ಹಿಪ್ಪಲಿಯ ಫಾಂಟ, ಇದೆರಡು ಅತ್ಯಂತ ಪ್ರಶಸ್ತವಾದ್ದು ಅಂತ. ಇದು ಈಗಿನ ಕಾಲದಲ್ಲಿ ಈ ಅನೇಕ ವೈರಾಣುಗಳೆಲ್ಲ ಆ ಕಡೆ ಈ ಕಡೆ ಇರುವ ಸಮಯದಲ್ಲಿ ವೈರಾಣುಗಳ ಶಕ್ತಿಯನ್ನು ಕಡಿಮೆ ಮಾಡಲಿಕ್ಕೆ ಕೂಡ ಇದು ತುಂಬ ಅನುಕೂಲ ಮಾಡಿಕೊಡ್ತದೆ. ಹಾಗಾಗಿ ನಮ್ಮ ದೇಹವನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಳಿಕ್ಕೆ ನೋಡಿ, ವೈರಲ್ ಫೀವರ್ಗಳೆಲ್ಲ ತುಂಬ ಇರೋದು ಹೌದು, ಕಾಮನ್ ಫೀವರ್ಗಳು ಇದೆ, ಎಲ್ಲವೂ ಇದೆ. ಆದರೆ ನಮ್ಮ ದೇಹದ ಶಕ್ತಿ ಅತ್ಯಂತ ಹೆಚ್ಚಿರುವಂಥ ಸಮಯ ಇದು, ಇಡೀ ವರ್ಷದಲ್ಲಿ ಅತ್ಯಂತ ಸ್ಟ್ರಾಂಗ್ ಆಗಿರುವಂಥದ್ದು ನಾವು. ಹಾಗಾಗಿ ಆ ಬಾಡಿ ಪವರ್ ಸ್ಟ್ರಾಂಗ್ ಆಗಿರುವಾಗ ನಮ್ಮ ರೆಸ್ಪಿರೇಟರಿ ಸಿಸ್ಟಮನ್ನು ಕೂಡ ಸ್ವಲ್ಪ ಮತ್ತು ಹೆಚ್ಚು ಸ್ಟ್ರಾಂಗ್ ಇಟ್ಕೊಂಡ್ರೆ ಈ ಕಫದ ತೊಂದರೆಗಳಿಂದ ಅವಾಯ್ಡ್ ಮಾಡಲಿಕ್ಕೆ, ಶೀತ ಕೆಮ್ಮು ನೆಗಡಿಯನ್ನು ಅವಾಯ್ಡ್ ಮಾಡಲಿಕ್ಕೆ ತುಂಬ ಅನುಕೂಲ ಮಾಡಿಕೊಡ್ತದೆ ಅಂತ ಅದು ಇನ್ನೊಂದು. ಹೀಗೆ ನವಧಾನ್ಯಗಳು ಅದನ್ನು ಉಪಯೋಗ ಮಾಡ್ಕೊಳ್ಬೋದು. ಸೊ ಅದರಲ್ಲಿ ಸ್ವಲ್ಪ ಎಣ್ಣೆ ಉಪಯೋಗ ಸ್ವಲ್ಪ ಹೆಚ್ಚಿರಲಿ ಅಂತ. ಎಣ್ಣೆ ಅಥವಾ ತುಪ್ಪು, ಸ್ವಲ್ಪ ಜಿಡ್ಡಿನಂಶ ಸ್ವಲ್ಪ ಹೆಚ್ಚು ಈ ಬಾರಿ, ಅಂದರೆ ಈಗ ಪಲ್ಯ ಮಾಡುವಾಗ ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ಹಾಕ್ಕೊಳ್ಳೋದು, ಅಥವಾ ಯಾವುದೋ ತಿಂಡಿ ಮಾಡುವಾಗ ಸ್ವಲ್ಪ ಎಣ್ಣೆ ಬಳಕೆ ಜಾಸ್ತಿ ಮಾಡ್ಕೊಳ್ಳೋದು, ಹೀಗೆ ಮಾಡ್ಕೊಳ್ಬೋದು ಅಂತ. ಇದಲ್ಲದೆ ಎಕ್ಸ್ಟರ್ನಲ್ ಆಗಿ
ಕ್ಷೀರಬಲ ತೈಲ ಅಂತ ಇದೆ ಆಯುರ್ವೇದದಲ್ಲಿ, ಅಥವಾ ಅಶ್ವಗಂಧ ತೈಲ ಅಂತ ಇದೆ. ಇದನ್ನೆಲ್ಲ ಹಚ್ಕೊಂಡು ಅಭ್ಯಂಗ ಮಾಡೋದು, ಪ್ರತಿನಿತ್ಯ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡೋದ್ರಿಂದ ಅದು ನಮಗೆ ಪೂರ್ತಿ ಇಡೀ ದೇಹಕ್ಕೆ ಹಚ್ಕೊಳ್ಳಿಕ್ಕೆ ಟೈಮ್ ಇಲ್ಲ ಅಂತಂದರೆ ಆಯುರ್ವೇದದಲ್ಲಿ ಹೇಳಿದ್ದಾರೆ, ಶಿರಶ್ರವಣ ಪಾದೇಶು ತಮ್ಮ ವಿಶೇಷೇಣ ಶೀಲಯೇತ್ ಅಂತ. ಅಂದರೆ ಇಡೀ ದೇಹಕ್ಕೆ ಹಚ್ಕೊಳ್ಳಿಕ್ಕೆ ನಿಮಗೆ ಟೈಮ್ ಇಲ್ಲ ಅಂತ ಆದರೆ ತಲೆಗೆ, ಕಿವಿಗೆ ಮತ್ತು ಪಾದಕ್ಕೆ ಹಚ್ಕೊಳ್ಳಿ ಅಂತ, ಈ 3 ಜಾಗಕ್ಕಾದರೂ ಹಚ್ಕೊಂಡು ಸ್ನಾನ ಮಾಡಿ ಅಂತ. ಆ 3 ಜಾಗಕ್ಕೆ ಹಚ್ಕೊಂಡು ಸ್ನಾನ ಮಾಡೋದ್ರಿಂದಾಗಿ ಆ ಕಫ ಎಕ್ಯುಮುಲೇಟ್ ಆಗೋದನ್ನು ಅವಾಯ್ಡ್ ಮಾಡಲಿಕ್ಕೆ ತುಂಬ ಅನುಕೂಲ ಮಾಡಿಕೊಡ್ತದೆ. ಮತ್ತು ಬಟ್ಟೆ ಧರಿಸುವಾಗ ಕೂಡ ಸ್ವಲ್ಪ ಉಣ್ಣೆಯ ಬಟ್ಟೆ ಅಥವಾ ನಮ್ಮ ದೇಹವನ್ನು ಬೆಚ್ಚಗಿಡುವ ರೀತಿಯಲ್ಲಿ ಸ್ವಲ್ಪ ದಪ್ಪಗಿನ ಬಟ್ಟೆ ಅದನ್ನು ಹೆಚ್ಚು ಉಡಬೇಕು ಈ ಸಮಯದಲ್ಲಿ ಅಂತ ಆಯುರ್ವೇದ ಹೇಳಿರುವಂಥದ್ದು. ಹಾಗಾಗಿ ಕಾಟನ್ನ ಬಟ್ಟೆ ಆದರೂ ತುಂಬ ತೆಳ್ಳಗಿರುವಂಥದ್ದು ಅದನ್ನು ನಾವು ಉಪಯೋಗ ಮಾಡಬಾರ್ದು, ಸ್ವಲ್ಪ ದಪ್ಪಗಿರಬೇಕು. ದೇಹವನ್ನು ಸ್ವಲ್ಪ ವಾರ್ಮ್ ಆಗಿ ಇಟ್ಕೊಂಡ್ರೆ ಕಫವನ್ನು ಕಡಿಮೆ ಮಾಡಲಿಕ್ಕೆ ಅನುಕೂಲ ಮಾಡ್ತದೆ. ಇನ್ನೊಂದು ಮುಖ್ಯ ವಿಚಾರ ಏನು ಅಂತ ಹೇಳಿದರೆ, ಸಾಮಾನ್ಯವಾಗಿ ಇಡೀ ವರ್ಷದಲ್ಲಿ ನಾವು ತಣ್ಣೀರನ್ನೇ ಯಾವಾಗಲೂ ಬಳಕೆ ಮಾಡ್ತಾ ಇದ್ದರೆ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚು ಡೆವಲಪ್ ಆಗ್ತದೆ. ಅಂದರೆ ನಮಗೆಲ್ಲ ಡಿಸೀಸ್ಗಳನ್ನು ಫೇಸ್ ಮಾಡೋ ಶಕ್ತಿ ಜಾಸ್ತಿ ಇರ್ತದೆ. ಆದರೆ ಈ ಚಳಿಗಾಲದಲ್ಲಿ ಮಾತ್ರ ಸ್ವಲ್ಪ ಬಿಸಿ ಇರುವ ನೀರನ್ನು ಕುಡಿಬೇಕು ಅಂತ. ಅಂದರೆ ಆ ಬಿಸಿ ಆಗಿರುವಾಗಲೇ ಕುಡಿಬೇಕು ಅಂತ ಹಾಗೇನಿಲ್ಲ, ಬಿಸಿ ಮಾಡಿ ತಣ್ಣಗಾದಂಥ ನೀರನ್ನು ಬಳಕೆ ಮಾಡಿಕೊಂಡ್ರೆ ಹೆಚ್ಚು ಅನುಕೂಲ ಅಂತ. ಅದರಲ್ಲೂ ಕೂಡ ನೀರನ್ನು ಅರ್ಧ ಆಗುವಷ್ಟು ಕಾಯಿಸಿ, ಅಂದರೆ ಈಗ ನೀರನ್ನು 1 ಲೀಟ್ರ್ ನೀರನ್ನು ಕುದಿಸಿ ಚಿಕ್ಕ ಫ್ಲೇಮ್ನಲ್ಲಿ ಕುದಿಸಬೇಕು. ಕುದಿಸಿ ಅದನ್ನು ಅರ್ಧ ಆಗುವಷ್ಟು ಮಾಡಿ ಆ ನೀರನ್ನು ಬಳಕೆ ಮಾಡಿಕೊಂಡ್ರೆ ಈ ಸಾಮಾನ್ಯ ಶೀತ ಜ್ವರಗಳೇನಿದೆ ಅದನ್ನು ಕಡಿಮೆ ಮಾಡಲಿಕ್ಕೆ ನೀರು ಕೂಡ ಅನುಕೂಲ ಮಾಡ್ತದೆ ಅಂತ, ಅದು ಕೂಡ ಔಷಧಿಯಾಗಿ ಕೆಲಸ ಮಾಡ್ತದೆ ಅಂತ ಆಯುರ್ವೇದ ಹೇಳ್ತದೆ. ಹಾಗಾಗಿ ಆ ನೀರನ್ನು ಮತ್ತೆ ತಣ್ಣಗಾದ ಮೇಲೆ ಕೂಡ ಉಪಯೋಗ ಮಾಡಿಕೊಂಡ್ರೆ ತೊಂದರೆ ಇಲ್ಲ. ಆದರೆ ಆ ದಿವಸ ಕುದಿಸಿದ ನೀರನ್ನು ಆ ದಿವಸವೇ ಉಪಯೋಗ ಮಾಡಿಕೊಳ್ಬೇಕು. ಅಂತಹ ಬಿಸಿನೀರಿನ ಬಳಕೆ ತುಂಬ ನಮ್ಮ ಆರೋಗ್ಯಕ್ಕೆ ತುಂಬ ಅನುಕೂಲ ಮಾಡಿಕೊಡ್ತದೆ. ಹಾಗಾಗಿ ಆಹಾರದಲ್ಲಿ ತರಕಾರಿಗಳು ಇದೆಲ್ಲ ಬಳಸುವಾಗ ಈ ಕಹಿ ರಸದ ಅಂಶ ಎಲ್ಲ ಕಡೆ ಜಾಸ್ತಿ ಇರ್ತದೆ. ಈ ಸೀಸನ್ನಲ್ಲಿ ಚಳಿಗಾಲದ ಆರಂಭದಲ್ಲಿ ಸಿಹಿಯ ಡಾಮಿನೇಷನ್ ಇರ್ತದೆ. ಇನ್ನು ಈಗ ಈ ನಂತರದ ಸಮಯದಲ್ಲಿ ಕಹಿ ಡಾಮಿನೆನ್ಸ್ ಇರ್ತದೆ ಎಲ್ಲ ಕಡೆ. ನೀರು ಕೂಡ ಸ್ವಲ್ಪ ಕಹಿ ರಸ ಜಾಸ್ತಿ ಇರ್ತದೆ. ಅಂದರೆ ನ್ಯಾಚುರಲ್ ಆಗಿ ನೀವು ಎಲ್ಲೋ ರಿವರ್ನ ವಾಟರನ್ನು ತಗೊಂಡು ನೋಡಿ ಡೈರೆಕ್ಟಾಗಿ ಟೆಸ್ಟ್ ಮಾಡಿ ನೋಡಿದರೂ ಕೂಡ ಕಹಿ ಅಂಶ ಸ್ವಲ್ಪ ಜಾಸ್ತಿ ಇರಲಿಕ್ಕೆ ಆರಂಭ ಆಗ್ತದೆ. ಅದು ಪ್ರಾಕೃತಿಕವಾಗಿ ಆಗುವಂಥ ಚೇಂಜಸ್. ಅದು ಭೂಮಿಯ ಒಳಗಡೆ ನೀರು ಕೂಡ ಅದೇ ಅಂಶ ಜಾಸ್ತಿ ಆಗ್ತದೆ. ಹಾಗಾಗಿ ಆ ಕಹಿಯ ಡಾಮಿನೇಷನ್ ಸ್ವಲ್ಪ ಜಾಸ್ತಿ ಇರೋದ್ರಿಂದಾಗಿ ತರಕಾರಿಗಳನ್ನು ಬಳಕೆ ಮಾಡುವಾಗಲಿ ಅಥವಾ ಅದಕ್ಕೆಲ್ಲ ಸ್ವಲ್ಪ ಸಿಹಿ ಅಂಶವನ್ನು ಕೂಡ ಸೇರಿಸ್ಕೊಂಡು, ಅದು ಬೆಲ್ಲ ಇರ್ಬೋದು ಅಥವಾ ಸಕ್ಕರೆ ಇರ್ಬೋದು, ಸಕ್ಕರೆಯಿಂದ ಸಾವಯವ ಸಕ್ಕರೆಯನ್ನು ಬಳಸ್ಕೊಳ್ಬೋದು. ಇದನ್ನೆಲ್ಲ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬಳಕೆ ಮಾಡಿಕೊಂಡ್ರೆ ಅದು ಕೂಡ ಆ ಸಿಹಿ ಅಂಶ ಸ್ವಲ್ಪ ಜಾಸ್ತಿ ಇದ್ದರೆ ಅದು ಕೂಡ ಅನುಕೂಲ ಮಾಡಿಕೊಡ್ತದೆ. ಇದು ಕಫ ಅಕ್ಯುಮುಲೇಷನ್ ಆಗುವಂಥ ಸಮಯ. ಆದರೆ ಸಿಹಿ ಹುಳಿ ಉಪ್ಪಿಗೆ ಪ್ರಾಧಾನ್ಯತೆ ಕೊಡಬೇಕು ಅಂತ ಆಯುರ್ವೇದ ಹೇಳಿರೋದು ವಿಶೇಷ. ಮುಂದೆ ವಸಂತ ಋತು ಬರುವಾಗ ಆ ಸಮಯದಲ್ಲಿ ಸ್ವಲ್ಪ ಖಾರ ಇದೆಲ್ಲ ಜಾಸ್ತಿ ಬಳಕೆ ಮಾಡ್ಕೊಳ್ಬೇಕಾದ್ದು. ಈಗ ಸ್ವಲ್ಪ ಕಹಿ ಇದನ್ನೆಲ್ಲ ಬಳಕೆ ಮಾಡಿಕೊಂಡು ಖಾರವನ್ನೆಲ್ಲ ಸ್ವಲ್ಪ ಕಡಿಮೆ ಇಟ್ಕೊಂಡ್ರೆ ಅನುಕೂಲ ಅಂತ. ನ್ಯೂಸ್ ಫಸ್ಟ್, ಪ್ರತಿಕ್ಷಣ ನಿಮ್ಮೊಂದಿಗೆ.